ನಮಸ್ಕಾರ ಎಲ್ರಿಗೂ. ಗುರುಜಿಯವರು ನಿಮಗೆಲ್ಲ ಪರಿಚಯ ಇದ್ದಾರೆ. ಅವ್ರದ್ದು ಮೊಬೈಲು ಕೆಟ್ಟೋಗಿತ್ತಂತೆ. ಸರ್ ಏನಾಗಿದೆ ಗುರುಜಿ? ನಂದು ಮೊಬೈಲು ಹೀಗೆ ಮೆಟ್ಲು ಹತ್ಬೇಕಾದ್ರೆ ಆ ಮೆಟ್ಲು ಸೊಂದಿ ಇರುತ್ತಲ್ಲ ಜಾಗ, ಆ ಜಾಗದಲ್ಲಿ ಬಿದ್ದೋಯ್ತು. ಒಂದು ಫ್ಲೋರ್ ಕೆಳಗಡೆ ಬಿತ್ತು. ಅದು ಬಿದ್ದಿದ್ದು ಹೊಡೆತಕ್ಕೆ ಈ ರೀತಿ ಆಯಿತು, 2 ಪೀಸ್ ಆಗಿತ್ತು. ಬಟ್ ನನಗೆ ಮೊಬೈಲ್ ಹೋಗಿದ್ದಕ್ಕೆ ನನಗೆ ಚಿಂತೆ ಇಲ್ಲ. ಈ ಒಂದು ಮೊಬೈಲ್ ಹೋದರೆ ಇನ್ನೊಂದು ತೊಗೊಳ್ಬೋದು. ಆದರೆ ಇದರಲ್ಲಿರ್ತಕ್ಕಂಥ ಒಂದು ಮೆಮೊರೀಸ್ ಆಗಲಿ, ಆ ಒಂದು ನೆನಪುಗಳಾಗಲಿ, ಆ ಒಂದು ಡೇಟಾ ಆಗಲಿ, ಇದು ಬಹಳ ಇಂಪಾರ್ಟೆಂಟ್ ಆಗಿತ್ತು. ಆಗ ಬಹಳ ಬೇಸರ ಆಗಿತ್ತು ನನಗೆ, ಇದು ಹೆಂಗಪ್ಪ, ಯಾಕೆಂದರೆ ಯಾರನ್ನ ಕೇಳ್ತಿದ್ರು ಕೂಡ ನಮಗೆ ಡೇಟಾ ಸಿಗೋದಿಲ್ಲ ಸರ್. ಯಾಕೆಂದರೆ ಮೊಬೈಲ್ ಸಂಪೂರ್ಣವಾಗಿ ಈ ರೀತಿಯಾಗಿರುವ ಕಾರಣದಿಂದ ಇದು ಡೇಟಾ ಇದು ಅಸಾಧ್ಯ ಅಂತಲೇ ಹೇಳ್ತಾ ಇದ್ದೆ. ಹಾಗೆ ನಾನು ಬೇಸರವಾದಾಗ ಸಾಧಾರಣವಾಗಿ ಸೋಷಿಯಲ್ ಮೀಡಿಯಾ ತಿರುಗಿಸ್ಬೇಕಾದ್ರೆ ನಿಮ್ಮದು ನೋಡಿದೆ, ರಿಪೇರ್ ಮಾಡಿ ಅಂತ ಹೇಳಿ. ಆಗ ಹೀಗೆ ತಾವೊಬ್ಬರದೊಂದು ಐಫೋನನ್ನು ಸರಿ ಮಾಡಿದ್ರಿ. ಇದಕ್ಕಿಂತ ವರ್ಸ್ಟ್ ಆಗಿಬಿಟ್ಟಿತ್ತದು, ಅಂದರೆ ಇದಕ್ಕಿಂತ ಸಂಪೂರ್ಣವಾಗಿ ಬೇರೆ ರೀತಿಯೇ ಇತ್ತದು. ಆ ಒಂದು ವಿಡಿಯೋದಲ್ಲಿ ನೋಡಿದಾಗ ಇಲ್ಲ, ನಾವು ಇಂಥ ಫೋನಲ್ಲೂ ಕೂಡ ನಾವು ಡೇಟಾನ ಬ್ಯಾಕಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ವಿ. ಸೊ ಅದೊಂದು ವಿಚಾರವನ್ನು ನನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನೇ ಹುಡ್ಕೊಂಡು ಬಂದೆ ಈ ಒಂದು ಜಾಗನ. ಹಾಗಾಗಿ ನಾನು ಇಲ್ಲಿ ಬಂದಾಗ ನನಗೆ ಲಿಟ್ರಲಿ ನನ್ನ ಫೋನಲ್ಲಿ ಏನಿಲ್ಲ ಅಂದರೂ ಒಂದು 400 GB 450 500 GB ಅಂದ್ಕೊಳ್ಳಿ. ನನ್ನ ಫೋನ್ ಇರ್ತಕ್ಕಂಥದ್ದು 512 GB, ಅಂದರೆ 512 GB ಫೋನು. 512 GB ಸಂಪೂರ್ಣವಾಗಿ 500 GB ಡೇಟಾ ಇತ್ತು. ಆ 500 GB ಡೇಟಾನು ಕೂಡ ಸಂಪೂರ್ಣವಾಗಿ ನಮ್ಗೆ ತೆಗೆದುಕೊಟ್ಟಿದ್ದಾರೆ. ನಿಜವಾಗ್ಲೂ ಇದು ಮೆಚ್ಚತಕ್ಕಂಥ ಕೆಲಸ. ಯಾಕೆಂದರೆ ತುಂಬ ಕಷ್ಟ ಈ ಫೋನಿನ